ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನಿಮಗೆಲ್ಲ ಗೊತ್ತಿದೆ, ನವೆಂಬರ್ 13ನೇ ತಾರೀಕು ಉಪಚುನಾವಣೆ ನಡೀತಾ ಇದೆ. ಇದು ಅನಿವಾರ್ಯವಾಗಿ ಬಂದಿರತಕ್ಕಂತ ಉಪಚುನಾವಣೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತುಕಾರಾಮ್ ಅವರನ್ನ ವಿಧಾನಸಭೆಗೆ ಆಯ್ಕೆ ಮಾಡಿ ಕರೆಸಿದ್ರು. ಪಕ್ಷ ಅವರಿಗೆ ಒತ್ತಡ ಹಾಕಿ ಅವರೇ ಲೋಕಸಭೆ ಕೊಡ್ತಾ ಇದ್ದೇವೆ. ನಾವೇನೇ ಒತ್ತಡ ಹಾಕಿ ಲೋಕಸಭೆಗೆ ನಿಲ್ಲಲೇಬೇಕು ಅಂತೇಳಿ ಒತ್ತಡ ಹಾಕಿ ನಾನು ಸಂತೋಷ್ ಲಾಡ್ ನಮ್ಮ ಪಕ್ಷದ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಮತ್ತೆ ಹೈಕಮಾಂಡ್ ತುಕಾರಾಮ್ ಆದ್ರೇನೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಗೆಲ್ಲದು ಅಂತೇಳಿ ಕಾರ್ಯಕರ್ತರ ಅಭಿಪ್ರಾಯ, ಮುಖಂಡರುಗಳ ಅಭಿಪ್ರಾಯ ಮತ್ತೆ ಜಿಲ್ಲಾ ಮಂತ್ರಿಗಳ ಅಭಿಪ್ರಾಯ, ಇವುಗಳ ಆಧಾರದ ಮೇಲೆ ತುಕಾರಾಮ್ ಅವರನ್ನ ಲೋಕಸಭೆಗೆ ಸ್ಪರ್ಧೆ ಮಾಡಲಿಕ್ಕೆ ನಾವು ಒತ್ತಡ ಹಾಕ್ತೇವೆ. ಹಾಗಾಗಿ ತುಕಾರಾಮ್ ಅವರು ಲೋಕಸಭೆಗೆ ಸ್ಪರ್ಧೆ ಮಾಡಬೇಕಾಯ್ತು, ಮಾಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ನೀವೆಲ್ಲರೂ ಕೂಡ ಇಡೀ ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಜನರು ತುಕಾರಾಮ್ ಅವರನ್ನ ಆಶೀರ್ವಾದ ಮಾಡಿ ಲೋಕಸಭೆಗೆ ಕರೆಸಿಕೊಂಡಿದ್ದಾರೆ. ಅವರು ಅನಿವಾರ್ಯವಾಗಿ ಸಂಡೂರು ವಿಧಾನಸಭಾ ಕ್ಷೇತ್ರಕ್ಕೆ ರಾಜೀನಾಮೆಯನ್ನು ಕೊಡಬೇಕು. ಆಗ ಸಂಡೂರಿನ ಕ್ಷೇತ್ರದ ಜನರೆಲ್ಲರೂ ಕೂಡ ಅವರ ಧರ್ಮಪತ್ನಿಗೆ ನಿರೀಕ್ಷಣ ಶ್ರೀಮತಿ ಅನ್ನಪೂರ್ಣ ಅವ್ರಿಗೆ ನಿರೀಕ್ಷಣ ಅಂತೇಳಿ ಸಲಹೆ ಕೊಟ್ಟದ್ರಿಂದ ಈ ಉಪಚುನಾವಣೆ ಬಂದಿದೆ. ಶ್ರೀಮತಿ ಅನ್ನಪೂರ್ಣ ತುಕಾರಾಮ್ ಅವರು ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿದ್ದಾರೆ. ಈ ಚುನಾವಣೆ ರಾಜ್ಯ ಸರ್ಕಾರ ಬದಲಾವಣೆ ಮಾಡತಕ್ಕಂತ ಚುನಾವಣೆ ಅಲ್ಲ, ಯಾಕಂದ್ರೆ ಇದು ಒಂದು ಉಪಚುನಾವಣೆ. ಈ ಉಪಚುನಾವಣೆ ಯಾಕೆ ಮಹತ್ವವನ್ನು ಪಡ್ಕೊಂಡಿದೆ ಅಂತಂದ್ರೆ, ನಾವು ಕಳೆದ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ 136 ಸ್ಥಾನಗಳನ್ನ ಗೆದ್ದು ಅಧಿಕಾರಕ್ಕೆ ಬಂದರು. ಅದರಲ್ಲಿ ತುಕಾರಾಮ್ ಅವರು ಕೂಡ ಒಬ್ಬರು. ಇನ್ನ 3.5 ವರ್ಷಗಳ ಕಾಲ ನಾವು ಅಧಿಕಾರದಲ್ಲಿರ್ತೀವಿ. ತುಕಾರಾಮ್ ಅವರಿಂದ ತೆರವಾದಂತ ಸ್ಥಾನ ಈಗಾಗಲೇ ಸಂತೋಷ್ ಲಾಡ್ ಅವರು ಅವರ ಮಾತಿನಲ್ಲಿ ಹೇಳಿದ್ದಾರೆ, 4 ಸಾರಿ ತುಕಾರಾಮ್ ಅವರನ್ನ ಆಯ್ಕೆ ಮಾಡಿದ್ರು. ಮತ್ತೆ ತುಕಾರಾಮ್ ಕೆಲವೇ ಕೆಲವು ಅಭಿವೃದ್ಧಿ ಪರವಾಗಿರ್ತಕ್ಕಂತ ಶಾಸಕರಲ್ಲಿ ಅವರು ಕೂಡ ಒಬ್ರು ಅಂತ. ಸಚಿವರು ಕೂಡ ಆಗಿದ್ರು. ಇವತ್ತೇನಾದರೂ ಸಂಡೂರಿನಲ್ಲಿ ಅಭಿವೃದ್ಧಿ ಆಗಿದ್ರೆ, ರಸ್ತೆಗಳಾಗಿದ್ರೆ, ಸೇತುವೆಗಳಾಗಿದ್ರೆ, ಮತ್ತೆ ಮನೆಗಳು ಕೊಟ್ಟಿದ್ರೆ,
ಉದ್ಯೋಗ ಸಿಕ್ಕಿದ್ರೆ ಇದಕ್ಕೆಲ್ಲ ಕಾರಣ ತುಕಾರಾಮ್ ಅನ್ನೋರನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಸಂತೋಷ್ ಲಾಡ್ ಅವರು ಕೂಡ ಒಮ್ಮೆ ಎಂಎಲ್ಎ ಆಗಿದ್ದಾರೆ, ಶಾಸಕರಾಗಿ. ಆಗ ನಾನು ಉಪಮುಖ್ಯಮಂತ್ರಿಯಾಗಿದ್ದೆ, ಅವರು ಕೂಡ ಸಂಡೂರು ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಬಹಳಷ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಅವರು ಎಸ್ ಪಿ ರಿಸರ್ವ್ ಆಗೋದ್ರಿಂದ ಸಂಡೂರು ಈ ಕ್ಷೇತ್ರ ಬಿಡಬೇಕು ಇತ್ತು. ಅಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಕಲಘಟಗಿನಲ್ಲಿ ಹೋಗಿ ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನೇ ಆಗಲಿ, ಕಾಂಗ್ರೆಸ್ ಪಕ್ಷ ಇವತ್ತಿನಿಂದಲ್ಲ, ಸ್ವಾತಂತ್ರ್ಯ ಬಂತಿನಿಂದ ಇವತ್ತವರೆಗೆ ಬಡವರ ಪರವಾಗಿ ಕೆಲಸ ಮಾಡ್ಕೊಂಡು ಬಂದಿರ್ತಕ್ಕಂಥ ಪಕ್ಷ, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂತ ಪಕ್ಷ. ಇವತ್ತು ಭಾರತೀಯ ಜನತಾ ಪಕ್ಷದವ್ರು ಬರ್ತಾರಲ್ಲ, ನೀವು ಅವ್ರು ಕೇಳ್ಬೇಕು, ಸ್ವಾತಂತ್ರ್ಯ ಹೋರಾಟದಲ್ಲಿ ನೀವ್ ಎಲ್ಲಿದ್ರಿ, ನಿಮ್ಮ ಪಾತ್ರ ಏನು ಸ್ವಾತಂತ್ರ್ಯ ಹೋರಾಟದಲ್ಲಿ? ಅವ್ರ ಪಾತ್ರ ಇಲ್ವೇ ಇಲ್ಲ, ಬ್ರಿಟಿಷ್ನವ್ರ ಜೊತೆ ಸೇರ್ಕೊಂಡಿದ್ರು. 1942ರಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ನಡೆಯಿತು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ. ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಅಂತಕ್ಕಂಥ ಘೋಷಣೆಯೊಂದಿಗೆ ದೊಡ್ಡ ಹೋರಾಟ ನಡೆಯಿತು. ಹಾಗೆ ಎಲ್ಲಿದ್ದವರಿಗೆ ಭಾರತೀಯ ಜನತಾ ಪಕ್ಷದವರು ಅವರಿಗೊಂದು ಬ್ರಿಟಿಷ್ನವರಿದ್ದರು. ಅವ್ರು ಯಾವತ್ತು ಕೂಡ ಅವ್ರ ಕೊಡುಗೆ ಏನೇನು ಇಲ್ಲ ಸ್ವಾತಂತ್ರ್ಯ ಹೋರಾಟಕ್ಕೆ. ಈಗ ಬಡವರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾರೆ. ನನ್ನ ರಾಜಕೀಯ ಅನುಭವದಲ್ಲಿ ನಾನು 50 ವರ್ಷಗಳಿಂದ ರಾಜಕೀಯದಲ್ಲಿದ್ದೀನಿ, 50 ವರ್ಷಗಳ ನನ್ನ ರಾಜಕೀಯ ಅನುಭವದಲ್ಲಿ ಯಾವತ್ತೂ ಕೂಡ ಹಿಂದಿನ ಜನಸಂಘ ಆಗ್ಬೋದು, ಇವತ್ತಿನ ಬಿಜೆಪಿ ಆಗ್ಬೋದು, ಇವರು ಯಾವತ್ತು ಕೂಡ ಸಾಮಾಜಿಕ ನ್ಯಾಯ ಪರವಾಗಿಲ್ಲ, ಸೆಕ್ಯುಲರಿಸಂ ಬಗ್ಗೆ ಇಲ್ಲ, ಸಾಮಾಜಿಕ ನ್ಯಾಯ ಪರವಾಗಿಲ್ಲ, ಮೀಸಲಾತಿ ಪರವಾಗಿ ಇಲ್ಲ. ಯಾವತ್ತಾದ್ರೂ ಬಡವರ ಪರವಾಗಿ ಏನ್ ಕೆಲಸ ಮಾಡಿದ್ರೆ ಹೇಳಿ ನೋಡ. ನರೇಂದ್ರ ಮೋದಿ ಅವರು ಹೇಳಿದ್ರು, ನಕ್ಕಾವುಂಗ ನಕ್ಕಾನೇ ದುಂಗ, ನಕ್ಕಾವುಂಗ ನಕ್ಕಾನೇ ದುಂಗ. ಈಗ ಈ ಉಪಚುನಾವಣೆ ಜವಾಬ್ದಾರಿ ಒತ್ತಿದ್ದಾರಲ್ಲ, ಜನಾರ್ದನ್ ರೆಡ್ಡಿ ನಕ್ಕಾವುಂಗ ಸುಸನೆ ಜೈಲಿಗೆ ಹೋಗಿದ್ರು, ಅವರು ಡ್ಯೂಟಿ ಒಳಗ್ತಾನೆ ಹೋಗಿದ್ದರು ಜೈಲಿಗೆ. ಡ್ಯೂಟಿ ಒಳಗ ಜೈಲಿಗೆ ಹೋಗಿದ್ದವ್ರನ್ನ ಪಕ್ಷ ಸೇರಿಸ್ಕೊಂಡು ಅವ್ರಿಗೆ ಚುನಾವಣಾ ಜವಾಬ್ದಾರಿ ಕೊಟ್ಟಿದ್ದೀರಲ್ಲ, ನಿಮ್ಗೇನಾದ್ರು ನೈತಿಕತೆ ಇದೆಯಾ ಅಂತಕ್ಕಂಥ ಪ್ರಶ್ನೆಯನ್ನ ನೀವೆಲ್ಲರೂ ಕೂಡ ಕೇಳಬೇಕಾಗ್ತದೆ ಅಲ್ವಾ. ಕಾವುಂಗ ನಕ್ಕಾನೇ ದುಂಗ. ನಾವು ಅಧಿಕಾರಕ್ಕೆ ಬಂದ್ರೆ ಬಂದ ತಕ್ಷಣ ಮೊದಲನೇ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡೋದು ಅಂತ ಹೇಳಿದ್ರು. ಬಹುಶಃ ಸಂತೋಷ್ ಲಾಡ್ ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಇರಲಿಲ್ಲ, ಮೊದಲನೇ ಕ್ಯಾಬಿನೆಟ್ ಇದ್ರ ಇರಲಿಲ್ಲ, ರಾಜಣ್ಣನು ಕೂಡ ಇರಲಿಲ್ಲ. ನಾವು 10 ಜನ ಅವತ್ತು ಮೇ 20ನೇ ತಾರೀಕು 23ನೇ ಇಸ್ವಿ ಪ್ರಮಾಣ ವಚನ ಸ್ವೀಕಾರ ಮಾಡಿದವು, ನೇರವಾಗಿ ವಿಧಾನಸೌಧಕ್ಕೆ ಹೋದವು, ವಿಧಾನಸೌಧದಲ್ಲಿ ತೀರ್ಮಾನ ಮಾಡೋದು ಎಲ್ಲ ಈ ಗ್ಯಾರಂಟಿಗಳ ಯೋಜನೆಗಳನ್ನು ಕೂಡ ಜಾರಿಗೆ ಕೊಡ್ತೀವಿ.
ಜೂನ್ ತಿಂಗಳಲ್ಲಿ ಶಕ್ತಿ ಯೋಜನೆ, ಜುಲೈ ತಿಂಗಳಲ್ಲಿ ಗೃಹ ಜ್ಯೋತಿ ಅನ್ನಭಾಗ್ಯ ಕಾರ್ಯಕ್ರಮ, ಆಗಸ್ಟ್ ತಿಂಗಳಲ್ಲಿ ಗೃಹಲಕ್ಷ್ಮಿ, ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಯುವ ನಿಧಿ ಕಾರ್ಯಕ್ರಮ. ಹೀಗೆ ನಾವು ಅಧಿಕಾರಕ್ಕೆ ಬಂದಂತ ಆರು ತಿಂಗಳಲ್ಲಿ ಏಳು ತಿಂಗಳಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಜಾರಿಗೆ ಕೊಟ್ಟು ಈಗ ಸಣ್ಣ ಕೆಲಸ ಅಭಿವೃದ್ಧಿ ಕೆಲಸ ಮುಂದುವರಿಬೇಕಲ್ಲ, ಮುಂದುವರಿಬೇಕಲ್ಲ. ಆ ಮುಂದುವರಿಬೇಕಾದ್ರೆ ಇವರು ಲೋಕಸಭಾ ಸದಸ್ಯರು, ಇವರು ಅನ್ನಪೂರ್ಣ ಅಸೆಂಬ್ಲಿಗೆ ಇಬ್ಬರು ಸೇರ್ಕೊಂಡು ಅಭಿವೃದ್ಧಿ ಮಾಡ್ತಾರೋ ಇಲ್ಲ ಮತ್ತೆ ಯಾರು ಗೆಲ್ಬೇಕು? ಅನ್ನಪೂರ್ಣ. ನಾವು ಏನೇನು ವಾದ ಮಾಡಿದ್ದು, ಏನೇನು ವಾದ ಮಾಡಿದ್ದು ಅವೆಲ್ಲವನ್ನು ಕೂಡ ಪೂರೈಸಿದ್ದೇವೆ. ಮತ್ತೆ ಯಾವುದೇ ಕಾರಣಕ್ಕೆ ಈ ಐದು ಯೋಜನೆಗಳು ನೀಡಲ್ಲ. ಐದು ಯೋಜನೆಗಳು ನಿಲ್ಲಲ್ಲ. ಅಲ್ಲಿಂದ ದೋಕಾಕಿಯ ಕೈಸಾಕಿಯ ಬಿಜೆಪಿ ಅವರು ಇದಾರಲ್ಲ, ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ಅವ್ರು. ಸುಳ್ಳೇ ಅವ್ರ ಮನೆ ದೇವರು. ಬಿಜೆಪಿ ಅವ್ರ ಕಾಲದಲ್ಲಿ ಆಯ್ತು, ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತ ಹೇಳಿ ಸರ್ವೇ ಶೆಟ್ಟಿ ಮೇಲೆಲ್ಲ ಆಯ್ತು. ಸೊ ಭೀಕರಾಬು ಸರಿಪಡಿಸ್ತಕ್ಕಂಥ ಕೆಲಸ ಮಾಡೋಣ. ಯಾವುದೇ ರೈತರಿಗೆ ಬಡವರಿಗೆ ತೊಂದರೆ ಆಗ್ಬಾರ್ದು. ಪಗರೊಕ್ಕಿ ಇದೆಯಲ್ಲ, ಅದ್ರಲ್ಲೂ ಹೇಳಿದ್ದೀನಿ ನಾನು, ಯಾವ ರೈತನು ಹೋಗ್ತೇಪಿಸಲ್ಲ. ಅವರು ಮುಸ್ಲಿಮರಿರಲಿ ಹಿಂದೂಗಳಿರಲಿ ಯಾರು ಹೋಗ್ತೇಪಿಸಲ್ಲ. ಆಗ್ಬೋದಾ? ನೀವೆಲ್ಲ ಓಟ್ ಹಾಕ್ತೀರಿ ಇಲ್ವಾ ಅನ್ನಪೂರ್ಣಗೆ? ಅವ್ರು ಗೆದ್ದೇ ಗೆಲ್ತಾರೆ, ಆದರೆ ದೊಡ್ಡ ಅಂತರದಿಂದ ಗೆಲ್ಬೇಕು. ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.